ನಮಸ್ಕಾರ, ವೆಲ್ಕಮ್ ಟು ನೀಡ್ಸ್ ಪಬ್ಲಿಕ್. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಲ್ಲಿ ಕೇವಲ 11,000 ರೂಪಾಯಿ ಬಜೆಟ್ ನಲ್ಲಿ ಸಿಗ್ತಕ್ಕಂತ ಒಂದು ಕಂಪ್ಯೂಟರ್ ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಏನು ಒಂದು 10,000 ರೂಪಾಯಿ ಬಿಲ್ಡ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಾಗ ಬೇರೆ ಒಂದು ಸಪರೇಟ್ ಆಗಿ ಪಾರ್ಟ್ಸ್ ಗಳನ್ನ ಪರ್ಚೇಸ್ ಮಾಡಿ ಬಿಲ್ಡ್ ಮಾಡಿದೆ. ಅಲ್ಲಿ ಕೆಲವು ಜನ ಹೇಳಿದ್ರಿ ನಮಗೆ ಸಿಸ್ಟಮ್ ಬಿಲ್ಡ್ ಮಾಡಕ್ಕೆ ಅಷ್ಟಾಗಿ ಗೊತ್ತಿರಲ್ಲ, ಹಾಗಾಗಿ ರೆಡಿ ಇರ್ತಕ್ಕಂಥ ಸಿಸ್ಟಮ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ಹಾಗಾಗಿ ನಾನು ನಮ್ಮ ಆಫೀಸ್ಗೆ ಅಂತ ಒಂದು 2 ಸಿಸ್ಟಮ್ನ ನಿನ್ನೆ ತಗೊಂಡು ಬಂದಿದ್ದೀನಿ. 11,000 ರೂಪಾಯಿ ಅಂದರೆ ವಿತ್ ಮಾನಿಟರ್ ಅಂತಲೇ ಹೇಳ್ಬೋದು. ಈ ಸಿಸ್ಟಮ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಿಮಗೂ ಕೂಡ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಇನ್ ಕೇಸ್ ನೀವೇನಾದರೂ ಒಂದು 10,000 ರಿಂದ 11,000 ರೂಪಾಯಿ ಬಜೆಟ್ನಲ್ಲಿ ಸಿಸ್ಟಮ್ನ ಪರ್ಚೇಸ್ ಮಾಡಬೇಕಾಗಿತ್ತು ಅಂತಂದರೆ, ಇನ್ ಕೇಸ್ ನಿಮಗೆ ಮಾನಿಟರ್ ಬೇಡ ಅಂತಂದರೆ ಈ ಬಿಲ್ಡ್ ನಿಮಗೆ ಕೇವಲ 8,000 ರೂಪಾಯಿಗೆ ಸಿಗುತ್ತೆ. ಕಂಪ್ಲೀಟ್ ಅದೊಂದು ರೆಡಿ ಆದ ಸೆಟಪ್ನ ಅವರು ನಿಮಗೆ ಕೊಡ್ತಾರೆ. ಸೊ ಹಾಗಾದರೆ ಈ ಸಿಸ್ಟಮ್ನ ಒಂದು ಕಾನ್ಫಿಗರೇಷನ್ ಏನಿದೆ, ಆಮೇಲೆ ಇದು ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಬಾಕ್ಸನ್ನು ಓಪನ್ ಮಾಡಿಬಿಟ್ಟು ಕಂಪ್ಲೀಟ್ ಆದ ಒಂದು ಪಾರ್ಟ್ಸನ್ನು ಸಹಿತ ನಿಮಗೆ ತೋರಿಸ್ತೀನಿ. ಆಮೇಲೆ ಇದು ಸಿಸ್ಟಮ್ ಸ್ಪೀಡ್ ಏನಿದೆ ಅನ್ನೋದ್ರ ಬಗ್ಗೆ ಸಹಿತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಒಂದು ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಓಕೆ, ಮೊದಲನೇದಾಗಿ ಒಂದು ಸಿಸ್ಟಮ್ ಕಾನ್ಫಿಗರೇಷನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಇದರಲ್ಲಿ ಒಂದು ಇಂಟೆಲ್ ನವರ ಒಂದು ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ. ಸೆಲೆರಾನ್ ಕ್ವಾಡ್ ಕೋರ್ ಪ್ರೊಸೆಸರ್ ಇದು. ಇದಾದ ನಂತರ ಒಂದು 4 GB ರ್ಯಾಮ್, DDR3 ರ್ಯಾಮ್ನ ಇದರಲ್ಲಿ ಹಾಕಿದ್ದಾರೆ. ಆಮೇಲೆ ಒಂದು 500 GB ಹಾರ್ಡ್ ಡಿಸ್ಕ್ ಕೂಡ ಇರುವಂಥದ್ದು. ಇನ್ ಕೇಸ್ ನಿಮಗೆ ಹಾರ್ಡ್ ಡಿಸ್ಕ್ ಬೇಡ ಅಂತಂದ್ರೆ SSD ಸಹಿತ ಯೂಸ್ ಮಾಡಬಹುದು. ಬಟ್ ನಾನು SSD ಯೂಸ್ ಮಾಡಿದ್ದೀನಿ ಇದಕ್ಕೆ, ಆಯ್ತಾ. ಯಾಕಂದ್ರೆ ಆಫೀಸ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ಸ್ಪೀಡ್ ಆಗಲಿ ಅಂತ ನಾನು SSD ಯೂಸ್ ಮಾಡಿದ್ದೀನಿ. ಸೊ ಇಷ್ಟು ಕಾನ್ಫಿಗರೇಷನ್ ಬೇಸಿಕ್ ವರ್ಕ್ಗೆ ಸಾಕು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ನೀವು ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂತಂದ್ರೆ, MS ಆಫೀಸ್ ವರ್ಕ್ಗಳನ್ನು ಮಾಡ್ತೀರಾ ಅಂತಂದ್ರೆ, ಅಥವಾ ಸಣ್ಣ ಪುಟ್ಟ ಒಂದು ಎಡಿಟಿಂಗ್ ವರ್ಕ್ಸ್ನ ಮಾಡ್ತೀರಾ ಅಂತಂದ್ರೆ ಈ ಒಂದು ಕಾನ್ಫಿಗರೇಷನ್ ಸಾಕು ಅಂತ ಹೇಳ್ಬೋದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡಿ ನಿಮಗೆ ಕಂಪ್ಲೀಟ್ ಆದ ಒಂದು ಬಿಲ್ಡ್ ನ ನಿಮಗೆ ತೋರಿಸ್ತೀನಿ. ಇದಾದ ನಂತರ ಕೊನೆಯಲ್ಲಿ ಎಲ್ಲಿ ಸಿಗುತ್ತೆ ಸಿಸ್ಟಮ್ ಅನ್ನೋದ್ರ ಬಗ್ಗೆ ಸಹಿತ ನೋಡೋಣ. ಸೊ ಅದಕ್ಕಿಂತ ಮೊದಲು ನಿಮ್ಗೇನಾದ್ರೂ ಸ್ಟಾಕ್ ಮಾರ್ಕೆಟ್ ನಲ್ಲಿ ಹಣವನ್ನ ಇನ್ವೆಸ್ಟ್ ಮಾಡೋ ಇಂಟ್ರೆಸ್ಟ್ ಇತ್ತು ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ತುಂಬಾ ಲಾಸ್ ಆಗುವ ಸಾಧ್ಯತೆ ಇರುತ್ತೆ. ಸ್ಟಾಕ್ ಮಾರ್ಕೆಟ್ ನಲ್ಲಿ ಹಣವನ್ನ ಇನ್ವೆಸ್ಟ್ ಮಾಡಕ್ಕೆ ಒಂದು ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಈ ಒಂದು ಡಿಮ್ಯಾಟ್ ಅಕೌಂಟ್ ನ ಮೋತಿಲಾಲ್ ಓಸ್ವಾಲ್ ಕಡೆಯಿಂದ ಫ್ರೀ ಆಫ್ ಕಾಸ್ಟ್ ಆಗಿ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಜೀರೋ ಅಕೌಂಟ್ ಮೇಂಟೆನೆನ್ಸ್ ಕೂಡ ಇರುವಂತದ್ದು. ಕಳೆದ 30 ವರ್ಷಗಳಿಂದ ಮೋತಿಲಾಲ್ ಓಸ್ವಾಲ್ ಕಂಪನಿ 10 ಲಕ್ಷ ಗ್ರಾಹಕರನ್ನ ಭಾರತದಲ್ಲಿ ಹೊಂದಿದೆ. ಆಮೇಲೆ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್ ಅಂತ ಹೇಳ್ಬೋದು ಇಂಡಿಯಾದಲ್ಲಿ. ಆಮೇಲೆ ಬಹು ಮುಖ್ಯವಾಗಿ ಇವರು ನಿಮಗೆ ಒಬ್ಬ ಇಂಡಿವಿಜುವಲ್ ಅಡ್ವೈಸರ್ ಅನ್ನ ಕೊಡ್ತಾರೆ. ಇವರು ನಿಮಗೆ ಯಾವ ಟೈಮ್ ಅಲ್ಲಿ ಶೇರ್ಸ್ ಅನ್ನ ಸೇಲ್ ಮಾಡಬೇಕು, ಬೈ ಮಾಡಬೇಕು ಅನ್ನೋ ಒಂದು ಸಂಪೂರ್ಣವಾದ ಒಂದು ಮಾಹಿತಿನ ಕೊಡ್ತಾ ಇರ್ತಾರೆ. ಮತ್ತು ಇವರ ಅಪ್ಲಿಕೇಶನ್ ಅಲ್ಲಿ ನಿಮಗೆ ಸೀರೀಸ್ ಆಫ್ ಎಜುಕೇಶನಲ್ ವಿಡಿಯೋಸ್ ಗಳು ಅವೈಲೇಬಲ್ ಇರುವಂತದ್ದು. ಅಷ್ಟೇ ಅಲ್ಲದೆ 3,000 ರೂಪಾಯಿ ಡಿಸ್ಕೌಂಟ್ ಅನ್ನ ಕೂಪನ್ಸ್ ಮೇಲೆ ಕೊಡ್ತಾ ಇದ್ದಾರೆ. 1,000 ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಬ್ರೋಕರೇಜ್ ಮೇಲೆ ಕೊಡ್ತಾ ಇರುವಂತದ್ದು. ನಿಮ್ಮ ಒಂದು ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಕ್ಕೆ ಕೇವಲ ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಇದ್ರೆ ಸಾಕು. ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಲಿಂಕ್ ಕೊಟ್ಟಿದ್ದೇನೆ. ಆ ಒಂದು ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ ಒಂದು ಡಿಮ್ಯಾಟ್ ಅಕೌಂಟ್ ಅನ್ನ ಫ್ರೀ ಆಫ್ ಕಾಸ್ಟ್ ಆಗಿ ಓಪನ್ ಮಾಡಿ. ಓಕೆ, ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ಒಂದು ಜಿಬ್ರಾನಿಕ್ಸ್ ಬ್ರ್ಯಾಂಡ್ ನ ಒಂದು ಕ್ಯಾಬಿನೆಟ್ ಇದಾಗಿದೆ, ನೋಡ್ತಾ ಇದ್ದೀರಾ. ಅನ್ಬಾಕ್ಸಿಂಗ್ ಆಲ್ರೆಡಿ ಮಾಡಿದ್ದೀನಿ, ಬಟ್ ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ ಅಂತ ನಿಮಗೂ ಕೂಡ ತಿಳಿಸ್ತೀನಿ. ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಓಕೆ, ಮೊದಲನೇದಾಗಿ ಏನೆಲ್ಲ ಒಂದು ಪೋರ್ಟ್ಸ್ ಇದೆ ಈ ಒಂದು ಸಿಸ್ಟಮ್ ಅಲ್ಲಿ ಅಂತ ನೋಡೋದಾದ್ರೆ, ಹಿಂದ್ಗಡೆ ಭಾಗದಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು VGA ಪೋರ್ಟ್ ಇದೆ. ಆಮೇಲೆ ಒಂದು HDMI ಪೋರ್ಟ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಒಂದು 4 USB ಪೋರ್ಟ್ ಇರುವಂತದ್ದು ಹಿಂದ್ಗಡೆ ಭಾಗದಲ್ಲಿ. ಲ್ಯಾನ್ ಕನೆಕ್ಷನ್ ಮಾಡಕ್ಕೆ ಒಂದು ಲ್ಯಾನ್ ಪೋರ್ಟ್ ಇಲ್ಲಿ ಇರುವಂತದ್ದು. ಇದಾದ ನಂತರ ನೀವು ಮೌಸ್ ಮತ್ತು ಕೀಬೋರ್ಡ್ ಕನೆಕ್ಟ್ ಮಾಡಕ್ಕೆ ಕೂಡ ಒಂದು ಆಪ್ಷನ್ ಇಲ್ಲಿ ಇದೆ. ಇದಾದ ನಂತರ ಮುಂದ್ಗಡೆ ಭಾಗದಲ್ಲಿ ಸಹಿತ ನಿಮಗೆ ಒಂದು 2 USB ಪೋರ್ಟ್ ನ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ಹೆಡ್ಫೋನ್ ಕನೆಕ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೂಡ ಇಲ್ಲಿ ಇದೆ. ಪವರ್ ಬಟನ್ ಸಹಿತ ನೀವು ಮೇಲ್ಗಡೆ ಕ್ಯಾಬಿನೆಟ್ ನಲ್ಲಿ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ನೋಡಕ್ ತುಂಬಾ ಒಳ್ಳೆ ಬೆಸ್ಟ್ ಲುಕ್ ಇದೆ ಅಂತಾನೆ ಹೇಳ್ಬೋದು. ಇನ್ನ ಕಾನ್ಫಿಗರೇಷನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಇಂಟೆಲ್ ಅವರ ಒಂದು ಸೆಲೆರಾನ್ ಕ್ವಾಡ್ ಕೋರ್ ಪ್ರೊಸೆಸರ್ ನ ಇದರಲ್ಲಿ ನಾವು ಕಾಣಬಹುದು. ಇದಾದ ನಂತರ ಒಂದು 4 GB ರ್ಯಾಮ್ ನ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಇಲ್ಲಿ ನೋಡಬಹುದು, DDR3 ರ್ಯಾಮ್ ಇದು. ಇದಾದ ನಂತರ 500 GB ಹಾರ್ಡ್ ಡಿಸ್ಕ್ ಇದ್ರ ಜೊತೆ ನಿಮಗೆ ಬರುತ್ತೆ. ಬಟ್ ನಾನು ಹಾರ್ಡ್ ಡಿಸ್ಕ್ ಇದರಲ್ಲಿ ಹಾಕಿಲ್ಲ, ಬದಲಾಗಿ SSD ನ ಯೂಸ್ ಮಾಡಿದ್ದೀನಿ. ಯಾಕಂದ್ರೆ ಆಫೀಸ್ ವರ್ಕ್ ಸ್ವಲ್ಪ ಸ್ಪೀಡ್ ಆಗಲಿ ಅಂತ. ಬಟ್ ನಾನು ಇದರಲ್ಲಿ ಏನು ಸ್ಟೋರೇಜ್ ಮಾಡಲ್ಲ, ಆಯ್ತಾ. ಜಸ್ಟ್ ಒಂದು ವರ್ಕ್ಗೋಸ್ಕರ ಅಷ್ಟೇ. ಹಾಗಾಗಿ ನಾನು 120 GB SSD ಹಾಕಿದ್ದೀನಿ. ಹಾಗಾಗಿ ತುಂಬಾ ಸ್ಪೀಡ್ ಆಗಿ ವರ್ಕ್ ಆಗುತ್ತೆ ಇದು. ಸೊ ಇದಿಷ್ಟು ಈ ಒಂದು ಸಿಸ್ಟಮ್ ಒಂದು ಕಾನ್ಫಿಗರೇಷನ್ ಬಗ್ಗೆ ಮಾಹಿತಿ. ಸೊ ಇನ್ನು ಪ್ರೈಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಒಂದು 8,000 ರೂಪಾಯಿ ಬಜೆಟ್ ನಲ್ಲಿ ಈ ಒಂದು ಕಂಪ್ಲೀಟ್ ಒಂದು ಸೆಟಪ್ ನಿಮಗೆ ಸಿಗುತ್ತೆ. ಇವನ್ ನೀವು ಸಪರೇಟ್ ಆಗಿ ಪಾರ್ಟ್ಸ್ ಅನ್ನ ಪರ್ಚೇಸ್ ಮಾಡಿ ಅಸೆಂಬಲ್ ಮಾಡಿದ್ರು ಕೂಡ ನಮಗೆ ಇದೇ ಕಾಸ್ಟ್ ಆಗುತ್ತೆ. ಸೊ ಇನ್ ಕೇಸ್ ನೀವು ಅಸೆಂಬಲ್ ಮಾಡ್ತೀರಾ ಅಂತಂದ್ರೆ, ಮೇಲೆ ಐ ಸಿಂಬಲ್ ಕಾಣ್ತಿದೆ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನಾನು ಒಂದು ಇನ್ನೊಂದು ವಿಡಿಯೋದಲ್ಲಿ ಎಲ್ಲ ಒಂದು ಪಾರ್ಟ್ಸ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಷ್ಟು ಮಾನಿಟರ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಮಾನಿಟರ್ ನಿಮ್ಗೆ ಒಂದು 3,000 ರೂಪಾಯಿ ಬಜೆಟ್ ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನಾನೊಂದು ಲೋಕಲ್ ಬ್ರ್ಯಾಂಡ್ ಮಾನಿಟರ್ ತಗೊಂಡ್ ಬಂದಿದ್ದೀನಿ, ಆಯ್ತಾ, ಆಫೀಸ್ ಯೂಸ್ಗೆ ಅಂತ. ಓಪನ್ ಅಂತ. ಸೊ ಒಂದು 3,000 ರೂಪಾಯಿ ಆಗುತ್ತೆ ಈ ಮಾನಿಟರ್ಗೆ.
ಈ ಒಂದು ಬಾಕ್ಸ್ನ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಎಲ್ಲ ಒಂದು ಕನೆಕ್ಟ್ ಮಾಡಿಬಿಟ್ಟು ಹೇಗೆ ಸಿಸ್ಟಮ್ ವರ್ಕ್ ಆಗುತ್ತೆ ಅಂತ. ಬಟ್ 1 year ವಾರಂಟಿ ಕೂಡ ಇದೆ, 3,000 ರೂಪಾಯಿ ಆದ್ರೂ. ಇದಕ್ಕೆ ಒಂದು 8,000 ರೂಪಾಯಿ, ಆಮೇಲೆ ಇದಕ್ಕೆ 3,000 ರೂಪಾಯಿ ಅಂದರೆ 11,000 ರೂಪಾಯಿ ಬಜೆಟ್ನಲ್ಲಿ ಒಂದು ಕಂಪ್ಲೀಟ್ ಸೆಟಪ್ ನಿಮಗೆ ಸಿಗುತ್ತೆ. ಸೊ ಹಾಗಾದರೆ ಬನ್ನಿ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ಒಂದಿಷ್ಟು ಸಾಫ್ಟ್ವೇರ್ಸ್ನ ಇನ್ಸ್ಟಾಲ್ ಮಾಡಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಮಿಸ್ ಮಾಡಿದೆ, ಕೊನೆವರೆಗೂ ನೋಡಿ. ಓಕೆ, ಕಂಪ್ಲೀಟ್ ಸೆಟಪ್ನ ನೀವು ನೋಡ್ತಾ ಇದ್ದೀರಾ. ಮಾನಿಟರ್ ಸಹಿತ ಸ್ವಲ್ಪ ದೊಡ್ಡದಾಗಿದೆ ಆಯಿತಾ, 20 ಇಂಚಸ್ ಅಂತ ಅಂದರೆ ಸ್ವಲ್ಪ ದೊಡ್ಡದೇ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ವಿಂಡೋಸ್ 10 ಅನ್ನು ನಾನು ಹಾಕಿದ್ದೀನಿ. ಆಮೇಲೆ ಕೀಬೋರ್ಡ್ ಮೌಸನ್ನು ನೀವು ನೋಡ್ತಾ ಇರ್ಬೋದು, ಒಂದು ಕಾಂಬೋ ಪ್ಯಾಕ್ ಇದು, ಫಾಕ್ಸಿನ್ ಬ್ರ್ಯಾಂಡ್ದು. ನಿಮಗೆ 250 ರುಪೀಸ್ಗೆ ಇದೆಲ್ಲ ಸಿಗುತ್ತೆ. ವೈರ್ ಮೌಸ್ ಮತ್ತು ಕೀಬೋರ್ಡ್ನ ಪರ್ಚೇಸ್ ಮಾಡಿ, ಸುಮ್ಮನೆ ವೈರ್ಲೆಸ್ ಆದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಓಕೆ, ಈ ಒಂದು ಸಿಸ್ಟಮ್ ಕಾನ್ಫಿಗರೇಷನ್ ನಿಮಗೆ ಇವಾಗ ನಾನು ತೋರಿಸ್ತೀನಿ. ನೋಡ್ತಾ ಇದ್ದೀರಾ, 120 GB SSD ನಾನು ಅಲ್ಲಿ ಯೂಸ್ ಮಾಡಿದ್ದೀನಿ. ಇನ್ನು 91.2 GB ನನಗೆ ಫ್ರೀ ಸ್ಪೇಸ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಇದಾದ ನಂತರ ಒಂದು ರ್ಯಾಮ್ ಬಗ್ಗೆ ನೋಡೋದಾದರೆ, ನೋಡ್ತಾ ಇದ್ದೀರಾ 4 GB ರ್ಯಾಮ್ ಇದೆ. ಇದಾದ ನಂತರ ಇಂಟೆಲ್ ಸೆಲೆರಾನ್ ಕ್ವಾಡ್ ಕೋರ್ ಪ್ರೊಸೆಸರ್ನ ಇಲ್ಲಿ ಕೊಟ್ಟಿರುವಂಥದ್ದು. 2.41 GHz ಸ್ಪೀಡನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಒಂದಿಷ್ಟು ಸಾಫ್ಟ್ವೇರ್ಸನ್ನು ಸಹಿತ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. MS ವರ್ಡ್, ಎಕ್ಸೆಲ್, ಆಮೇಲೆ ಕೊರಲ್ ಡ್ರಾ, ಆಮೇಲೆ ಒಂದಿಷ್ಟು ಬ್ರೌಸರ್ ಇದೆ. ಇದಾದ ನಂತರ ಮೀಡಿಯಾ ಪ್ಲೇಯರ್ ಸಹಿತ ಇಲ್ಲಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಓಕೆ, ಒಂದೊಂದಾಗಿ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಸ್ಪೀಡಾಗಿ ಇದು ವರ್ಕ್ ಆಗುತ್ತೆ ಅಂತ. MS ವರ್ಡ್ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ತುಂಬ ಸ್ಪೀಡಾಗಿ ಇದು ಓಪನ್ ಆಗುತ್ತೆ. ಇದಾದ ನಂತರ ಎಕ್ಸೆಲ್ ನೋಡಿ, ಎಕ್ಸೆಲ್ ಸಹಿತ ಓಪನ್ ಆಯಿತು. ಇದಾದ ನಂತರ ಕೊರಲ್ ಡ್ರಾ 11 ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇದು ಸಹಿತ ಸ್ಪೀಡಾಗಿಯೇ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಇದಾದ ನಂತರ ಬ್ರೌಸರ್ ನೋಡ್ತಾ ಇದ್ದೀರಾ, ತುಂಬ ಸ್ಪೀಡಾಗಿಯೇ ಇದು ವರ್ಕ್ ಆಗುತ್ತೆ. ಸೊ ಇನ್ನೊಂದು ಸಾರಿ ಎಲ್ಲ ಕ್ಲೋಸ್ ಮಾಡಿ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. MS ವರ್ಡ್, ಇದಾದ ನಂತರ ಎಕ್ಸೆಲ್ ಓಪನ್ ಮಾಡೋಣ. ಇದಾದ ನಂತರ ಕೊರಲ್ ಡ್ರಾ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ಇದು ದೊಡ್ಡ ಸಾಫ್ಟ್ವೇರ್ ಅಂತಲೇ ಹೇಳ್ಬೋದು. ಇದಾದ ನಂತರ ಒಂದು ಬ್ರೌಸರ್. ಓಕೆ, ನೋಡಿದ್ರಲ್ಲ, ಸಿಸ್ಟಮ್ ತುಂಬ ಸ್ಪೀಡಾಗಿನೇ ವರ್ಕ್ ಆಗುತ್ತೆ, ಯಾಕಂದರೆ SSD ಇಲ್ಲಿ ಇರೋದ್ರಿಂದ. ಆಮೇಲೆ ಒಂದು ಬೇಸಿಕ್ ಯೂಸೇಜ್ಗೆ, ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ, ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡ್ತೀರಾ ಅಂತಂದರೆ ಫೋಟೋಶಾಪ್ ಮತ್ತು ಇನ್ನಿತರ ಬೇರೆ ಬೇರೆ ವರ್ಕ್ಗಳಿಗೆ ಇಷ್ಟು ಕಾನ್ಫಿಗರೇಷನ್, ಆಮೇಲೆ ಈ ಸಿಸ್ಟಮ್ ಎನಫ್ ಅಂತ ಹೇಳ್ಬೋದು. ಸೊ ನಾನು ಒಂದು ಕಂಪ್ಲೀಟ್ ಸಿಸ್ಟಮ್ ಸೆಟಪ್ಪನ್ನು ಒಂದು ಬೆಂಗಳೂರಿನ ಒಂದು SP ರೋಡಲ್ಲಿ ಇರ್ತಕ್ಕಂಥ ITGen ಕಂಪ್ಯೂಟರ್ಸ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ ಕೇಸ್ ನಿಮಗೂ ಕೂಡ ಇಂಟ್ರೆಸ್ಟ್ ಇತ್ತು ಅಂತಂದರೆ ಪರ್ಚೇಸ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಶಾಪ್ ಅಡ್ರೆಸ್ ಕೊಟ್ಟಿರ್ತೀನಿ, ಗೂಗಲ್ ಮ್ಯಾಪ್ನ ಒಂದು ಲಿಂಕ್ ಸಹಿತ ಅಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆಮೇಲೆ ನಿಮ್ಮ ಯಾರಾದರೂ ಫ್ರೆಂಡ್ಸ್ ಏನಾದರೂ ಹೊಸ ಸಿಸ್ಟಮನ್ನು ಅಥವಾ ಬೇಸಿಕ್ ಸಿಸ್ಟಮನ್ನು ಪರ್ಚೇಸ್ ಮಾಡಬೇಕಾಗಿತ್ತು ಅಂತ ಪ್ಲಾನ್ ಮಾಡಿದ್ರು ಅಂತಂದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಸಿಗೋಣ ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಟೇಕ್ ಕೇರ್.